ಕಾನದ ಕಡಲಿಗೆ ಹಂಬಲಿಸಿದೆ ಮನ. ಚಂದುಟಿಯ ಪಕ್ಕದಲ್ಲಿ ಮುತ್ತಿನ ಸಿಂಚನ ನೀಡಲು ಮನಸ್ಸಿಗೆ ಏನೋ ರೋಮಾಂಚನ. ತಂಗಿ ರೇವತಿ, ನನ್ನ ಕೆಣಕಿದ್ರೆ ಆಗ್ತೀಯ, ನೀ ಸಾವಿಗೆ ಆಹುತಿ. ಅಚ್ಚಾ ಲೇ ನಾರಿಮಣಿ, ದಾರಿಯಲ್ಲಿ ಒಂಟಿಯಾಗಿ ಸಿಕ್ಕ ನಿನ್ನ ಮೇಲೆ ಕಾಮದ ರೆಂಟಿ ಹೂಡಿ ನಿನ್ನಂತ ತುಂಟ ಹುಡುಗಿಯನ್ನು ಅಂಟಿ ಮಾಡಲು ಬಂದ ಚತುರ ಚಾಣಕ್ಯ ಈ ವಕ್ರತುಂಡ. ವಕ್ರತುಂಡ, ಪರಸ್ತ್ರೀ ಹೆಣ್ಣು ಮಕ್ಕಳೆಂದ್ರೆ ನಿನ್ನ ಆಟದ ಗೊಂಬೆ ಅಂತ ತಿಳ್ಕೊಂಡಿದೆಯೇನೋ? ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಬಂದ ದಾರಿಗೆ ಸುಂಕವಿಲ್ಲ ಅಂತ ಹೊರಟು ಹೋಗೋ ಇಲ್ಲಿಂದ. ಮಹಾಪತಿವ್ರತೆಯಂತೆ ಪೋಸ್ ಕೊಡುವ ಹರೆಯದ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನ ರಸಪೂರಿತವಾಗಿ ತುಂಬಿ ನಿಂತಿರುವ, ಬೆಳೆದು ನಿಂತಿರುವ ಯೌವನ ತುಂಬಿದ ಹೆಣ್ಣು ನೀನು. ನಿನ್ನ ಬಿಡ್ತೀನ? ಪರಸ್ತ್ರೀಯರ ಹಿಂದೆ ನಾಯಿ ಅಂತ ಅಲ್ಲಿವ ನಾಯ ಜಾತಿ ಅವನೇ. ಇಷ್ಟೇ ಸಾಕ? ಇನ್ನು ಬೇಕು? ಲೇ ರೇವತಿ, ಯಾವ ಕೆನ್ನಿಗೆ ಹೊಡೆದೆ ಅದೇ ಕೆನ್ನಿಗೆ ಬಂದು ಮುತ್ತಿಟ್ಟರೆ ಸರಿ. ಇಲ್ಲವಾದರೆ ಇದೇ ಕಾಮದ ಗಂಡು ನಾಯಿಯಿಂದ ನಿನ್ನ ಪ್ರಾಯ ಮಾಯವಾಗಿ ನಿನ್ನ ಯೌವನದ ಮೇಲೆ ಹೊಸ ಗಾಯವಾದಿತ್ತು. ಎಚ್ಚರ. ಏನ್ ಮಾಡ್ತೀಯ? ಹೊಡಿತೀಯ ಅಥವಾ ಕಟ್ಟ ಹಾಕೊಡಿತೀಯ ಅಥವಾ ರೇಪ್ ಮಾಡ್ತೀಯ? ರೇವತಿ, ನೀನಾಗೆ ಒಲಿದು ಬಂದು ನನಗೆ ಮುದ್ದು ಕೊಟ್ಟರೆ ನೀನು ಸೇಫ್. ನಾನೇ ನಿನ್ನ ಮೇಲೆ ಬಿದ್ದು ಅದೇ ಮುತ್ತನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದರೆ ನೀನು ರೇಪ್. 9 ತಿಂಗಳು 9 ದಿನಗಳು ಕಳೆದರೆ ಸಾಕು, ನನ್ನಿಂದ ಉದ್ಭವಿಸಿ ಬರುವುದು ನಿನ್ನ ಹೊಟ್ಟೆಯಲ್ಲಿ ಒಂದು ಪುಟ್ಟ ಪಾಪ. ಪ್ಲೀಸ್ ಬೇಡ, ನನ್ನ ಶೀಲಕ್ಕೆ ಕೈ ಹಾಕಬೇಡ, ನನ್ನ ಬಿಟ್ಟು ಬಿಡು. ಅಗ್ಗದ ರಸರಿಗೆ ಬಗ್ಗದ ರೇವತಿ, ನಿನ್ನ ಕೈ ಕಾಲುಗಳಿಗೆ ಹಗ್ಗವನ್ನು ಕಟ್ಟಿಯ ಬಲು ಹಿಗ್ಗಿನಿಂದ ನಿನ್ನ ಶೀಲ ಸುಖದ ಸುಗ್ಗಿಯನ್ನು ಉಣ್ಣುವ ನಿನ್ನ ತುಂಬಿ ತುಳುಕುತ್ತಿರುವ ಮಗ್ಗಿಯಂತ ಯೌವನ ಕುಗ್ಗಿ ಹೋಗುವಂತೆ ಈ ಕಾಮರಾಜ ವಕ್ರತುಂಡ. ವಕ್ರತುಂಡ, ನನ್ನ ಮೇಲೆ ಕಾಮದ ಕಣ್ಣಿಟ್ಟು ಮೈ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಿನ್ನ ಕಾಮದ ಕಪಟ ಕೋಟೆ. ಕಾಮದ ಕೋಟೆ ಬೆಚ್ಚನೆ ಬಿರುಗಾಳಿಲಿ ಚುಚ್ಚು ಮಾತನಾಡದೆ ನಿಶ್ಚಲವಾಗಿ ಕಾಣುವ ನಿನ್ನ ಸೌಂದರ್ಯ ರಾಶಿಯನ್ನು ಮುಚ್ಚು ಮರೆ ಮಾಡದೆ ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ತೋರಿಸು ನನ್ನ ಮುದ್ದುಗೊಂಬೆ. ವಕ್ರತುಂಡ, ಹೆಣ್ಣಿಗೆ ಶೀಲವೇ ಹೆಚ್ಚು, ಬಿಟ್ಟು ಬ್ರಾಹ್ಮಣ ನನ್ನ ಮೇಲಿರುವ ಹುಚ್ಚು. ನಿನ್ನ ಮನದ ಇಚ್ಛೆಯಂತೆ ಕೆಚ್ಚದೆ ನಿನ್ನ ಶೀಲ ಹೆಚ್ಚೆಂದು ಹಾರಾಡಿದರೆ ನಿನ್ನ ಯೌವನ ಹದ್ದಿನಂತೆ ಕೊಕ್ಕಿ ಕಚ್ಚು ತಿನ್ನಬೇಕಾಗುತ್ತದೆ. ಎತ್ತರ. ವಕ್ರತುಂಡ, ಸೀತೆಯನ್ನು ಕೆಣಕಿ ರಾವಣ ಕೆಟ್ಟ, ಗುರು ಪತ್ನಿಯನ್ನು ಮೋಹಿಸಿ ಚಂದ್ರ ಸುಟ್ಟ. ಹೆಣ್ಣು ಮನಸ್ಸು ಮಾಡಿದ್ರೆ ಸಿಹಿ ಜೇನು ಕೊಡ್ತಾಳೆ, ಅದೇ ಏನಾದರೂ ತಲೆ ಕೆಟ್ಟು ನಿಂತ್ರೆ ನಿನ್ನಂತವನಿಗೆ ಮಣ್ಣು ಕೊಡ್ತಾಳೆ. ಬೇಡ ರೇವತಿ, ಈ ವಕ್ರತುಂಡನ ಕೆನಕ್ಕೆ ನಿನ್ನ ಶೀಲದ ಕುಣಿಕೆಯನ್ನು ನೀನೇ ಬಿಚ್ಚಿಸಿಕೊಳ್ಳಬೇಡ. ನನ್ನ ವನಕೆಯ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಜಾಗ ನೋಡಿ ಜಾಡಿಸಿದೆ ಅಂದ್ರೆ ರಕ್ತದ ಕಾವಲಿ ಹರಿದು ಹೋಗುತ್ತೆ. ವಕ್ರತುಂಡ, ಬಿಟ್ಟು ಬಿಡು ನನ್ನ ಮೇಲಿರುವ ಹೊಲಸು ಚಟ. ಇದು ಚಟ ಅಲ್ಲ ರೇವತಿ, ನಿನ್ನ ಪಡೆಯಬೇಕೆಂಬ ಹಠ. ಅದೆಂದಿಗೂ ಆಗಲಿರೋದು ದಿಟ. ಹೋದರೂ ಬಿಡುವುದಿಲ್ಲ ನನ್ನ ಘಟ, ಹಾರಿಸದೆ ಬಿಡಲಾರೆ ನಿನ್ನ ಯೌವನದ ಪಟ. ಬೇಡ ವಕ್ರತುಂಡ, ನನ್ನ ಮೇಲೆ ಬಿಟ್ಟು ಬಿಡು.
ಸೀರೆ ಉಟ್ಟು ನಾನೇ ಸೀತೆ ಅಂತೆ ಪೋಸ್ ಕೊಡುವ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನ ಮೀಡಿ ತೊಟ್ಟ ಮಿಟಕಲಾಡಿ ಹೆಣ್ಣೆ ನಿನ್ನ ಬಿಡ್ತೀನ, ಸೀರೆ ಸೆಳೆದು ಮಾನ ಕಳೆದು ಬಿಡುವೆ. ಮಾರಲೇ ಕಾಮಕೋಗ್ರತುಂಡ, ಈ ಶ್ರೀರಾಮ ಕೆಂಡ ಮಂಡಲ ಆಗೋ ಮುನ್ನ ಆ ಬಾಲೆ ಕೈ ಬಿಡಲೇ ಬಿಡದೆ ನಿನ್ನ ಚಟ ಹೆಚ್ಚೆಂದು ಹಾರಾಡಿದರೆ ಇದೇ ಪುಂಡ ಪರಶುರಾಮನ ಕೊಡಲಿಯಿಂದ ಹಾರುದು ಮಗನ ನಿನ್ನ ರುಂಡ. ಓ ಸತಿ ಶಿರೋಮಣಿ ಸೀತಾಮಾತೆ, ನಿನ್ನ ರಕ್ಷಣೆಗೆ ಹನುಮ ಬರ್ತಾನಂದ್ರೆ ಶ್ರೀರಾಮ್ ಬಂದನಲ್ಲ. ಏ ಶ್ರೀರಾಮ, ಈ ಹೆಣ್ಣಿನ ಯೌವನ ಉಣ್ಣುವುದೇ ನನ್ನ ನೇಮ, ನಿಲ್ಲಿಸದಿರು ನನ್ನ ಕಾಮ. ನನ್ನ ಕೆನಕಿ ಕದನಕ್ಕೆ ನಿಂತ್ರೆ ನೀನು ಇಲ್ಲೇ ನಿರ್ನಾಮ. ಇವನು ಭಕ್ತಿಯಲ್ಲಿ ಶ್ರೀರಾಮ, ಶಕ್ತಿಯಲ್ಲಿ ಹನುಮ, ಯುದ್ಧಕ್ಕೆ ಅಂತ ನಿಂತ್ರೆ ಬಲ ಭೀಮ. ಆಗಿ ಬಂದಿರುವೆ ನಿನ್ನ ಪಾಲಿನ ಯಮ, ಗಂಡು ಗೊಡಲಿ ಹಿಡಿದ ಪುಂಡ ಪರಶುರಾಮ. ಹಣ್ಣು ಹಣ್ಣು ಇವೆರಡು ಕಣ್ಣಿಗೆ ಬಿದ್ದರೆ ತಿನ್ನದೆ ಬಿಟ್ಟಿಲ್ಲ ಈ ವಕ್ರತುಂಡ. ಈ ಪರಮ ಸುಂದರಿಯ ಯೌವನ ಹೀರಿದಾಗ ಆಗುವುದು ಪರಮಾನಂದ. ದುಂಬಿ ಹೂವಿನ ಮೇಲೆ ಕುಳಿತರೆ ಹೀರದೆ ಬಿಟ್ಟಿದೆ ಮಕರಂದ. ನೋಡು ವಕ್ರತುಂಡ, ಹೆಣ್ಣಿಗೆ ಸ್ಥಾನಮಾನ ಕೊಟ್ಟ ಪುಣ್ಯ ಭಾರತ ದೇಶ ನಮ್ಮದು. ಹೇಮರೆಡ್ಡಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ, ಒಣಕೆ ಓಪವ್ವ, ಅಕ್ಕ ಮಹಾದೇವಿ ಇಂಥ ಮಹಾನ್ ಮಹಿಳೆಯರು ಹುಟ್ಟಿದ ಪುಣ್ಯ ಭಾರತ ಭೂಮಿ ಕಣು ನಮ್ಮದು. ಶ್ರೀರಾಮ, ಈ ಪಾಪಿನ ಸುಮ್ಮನೆ ಬಿಡಬೇಡ. ಈ ನಿನ್ನ ಪುಂಡ ಕೊಡ್ಲಿಯಿಂದ ಇವನ ರುಂಡವನ್ನ ತುಂಡರಿಸಿ ಬಿಡು. ಏ ಬಿದ್ರಿ, ಸೈಡ್ ಸರ್ದಿತ್ಕೋ. ನಿನ್ನಂತ ಸಾವಿರಾರು ಬಂಡರಂಡೆಯರ ಮಿಂಡ ಈ ವಕ್ರತುಂಡ. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಹಂದಿಗೆ ಏನಾದ್ರೂ ಅನ್ನ ಇಟ್ರೆ ಹೇಸಿಗೆ ತಿನ್ನೋದನ್ನ ಬಿಟ್ಟಿದ್ದೆ. ಈ ವಕ್ರತುಂಡ ಬಡವರ ರಕ್ತ ಕುಡಿಯುವ ರಕ್ತ ಬೀಜಾಸುರದಾನ. ನನ್ನ ಒಂದು ತೊಟ್ಟು ರಕ್ತ ಭೂಮಿಗೆ ಬಿದ್ದರೆ ಸಾಕು, ಈ ವಕ್ರತುಂಡನಂತ ಸಾವಿರಾರು ವೀರ ಹುಲಿಗಳು ಹುಟ್ಟುತ್ತಾರೆ. ನಿನ್ನಂತ ದುಷ್ಟ ರಾಕ್ಷಸರ ಸಂಹಾರಕ್ಕಾಗಿಯೇ ಈ ಶ್ರೀರಾಮ ಹುಟ್ಟಿದ್ದು. ಈ ಶ್ರೀರಾಮನಿಗೆ ಹುಬ್ಬೇರಿ ಸ್ತಬ್ಬಿಪಾಗಿ ಮಾತನಾಡುವ ನಿನ್ನ ಕಾಮದ ಬಬ್ಬನು ಇಳಿಸಿ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಸೀಳಿ ಬಿಡುವೆ. ನನ್ನ ಸೈನ್ಯದ ಸಿಂಹದ ಮರಿಗಳು ಹಿಂಡು ಹಿಂಡಾಗಿ ಬಂದರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ದೇಹ ಸೀಳಿ ಬಿಸಿ ರಕ್ತವನ್ನು ಘಟನೆ ಕುಡಿದು ಬಿಡುತ್ತಾರೆ. ನೋಡು ನನ್ನ ಕೈಯಲ್ಲಿ ಬಳಪಳಲಿ ಹೊಳೆಯುತ್ತಿರ ಪೋಂಡ ಕೊಡಲಿ. ದಂಡಿಗೆ ಎದರಿಲ್ಲ, ತಾಳಿಗೆ ಎದರಿಲ್ಲ, ಪುಟಗೋಸಿ ನಿನ್ನ ಗ್ಯಾಂಗಿ ಹೆದರುತ್ತೇನೆ. ಸಂಹಾರ ಸಾರಿ ನಿಂತರೆ ನಿನ್ನ ಸಂಹಾರ ಶತಸಿದ್ಧ. ಚಿಗುರು ಮೀಸೆ ಹುಡುಗ ಚಿರತೆ ತರ ಮೈಮೇಲಿ ಎಗರ್ ಬಂದ್ರೆ ನಿನ್ನ ಪೊಗರಿಳಿಸಿ ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿಬಿಡುವೆ. ಗರಡಿ ಮನೆಯಲ್ಲಿ ತಾಲೀಮ್ ಮಾಡಿದ ಈ ಕುಸ್ತಿ ಗಡಿಯನ್ನು ಮುಟ್ಟಿ ನೋಡು. ಘಟಪ್ರಭಾ ತೀರದ ಘಟ ಸರ್ಪ, ಕಂಡು ಗಟ್ಟಿದ ಗಾಂಡನ ಈ ಪುಂಡ ಪರಶುರಾಮ. ರೇವತಿ, ಇವತ್ತು ಈ ಶ್ರೀರಾಮ್ ಬಂದನಂತ ನನ್ನ ಕೆಲಸ ಅರ್ಧಕ್ಕೆ ನಿಂತಿತು. ನೆಕ್ಸ್ಟ್ ಟೈಮ್ ನಿನ್ನ ಯೌವನ ಮುಪ್ಪು ಮಾಡದೆ ಬಿಡಲಾರ ಈ ವಕ್ರತುಂಡ.
ಬರ್ತೀನಿ ಬ್ಯೂಟಿ, ಬರ್ತೀನಿ. ಹೋಗಲೇ ಹೋಗು ಶ್ರೀರಾಮ್. ನನ್ನ ಶೀಲ ಕಾಪಾಡಿದ ನೀವೇ ನನ್ನ ಶ್ರೀರಾಮಚಂದ್ರ. ಈ ನಿನ್ನ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ. ಹಾಗೆಲ್ಲ ಹೇಳಬೇಡ ರೇವತಿ. ನನ್ನ ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ಇನ್ನು ಮುಂದೆ ಸ್ವಲ್ಪ ಹುಷಾರಾಗಿರಿ. ಗಂಡಿದೆ ಗಂಡು ಅಂದ್ರೆ ಅದು ನೀವೇ. ಈ ನಿಮ್ಮ ಸೀದಾ ಸಾದ ಮನಸ್ಸಿಗೆ ನಾನು ಫಿದಾಗಿ ಹೋದೆ. ಇನ್ನು ಮುಂದೆ ನನ್ನ ಶೀಲಕ್ಕೆ ನೀವೇ ಸಾರ್ತಿ. ಬೇಡ ರೇವತಿ, ಶ್ರೀಮಂತರ ಸೌಹಾಸ ಬೆಂಕಿ ಜೊತೆಗೆ ಸರಸ. ನೀವು ಯಾವಾಗ ಬಡ ಹುಡುಗರ ಮನಸ್ಸು ಸುಡುತ್ತಿರೋ ಗೊತ್ತಿಲ್ಲ. ಪ್ರೀತಿ ಪಾಶ ಹಾಕದೆ ನನ್ನನ್ನು ಬಿಟ್ಟು ಬಿಡಿ. ಹಾಗೆಲ್ಲ ಮಾತಾಡಬೇಡ ಶ್ರೀರಾಮ್. ನಾನು ನಿನ್ನನ್ನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. ಐ ಲವ್ ಯು ಶ್ರೀರಾಮ್, ಐ ಲವ್ ಯು. ಐ ಲವ್ ಯು ಟು ರೇವತಿ, ಐ ಲವ್ ಯು ಟು. ನುಡಿಸೊಂದು ಪ್ರೇಮ ಗೀತೆಯನ್ನು. ಪ್ರೇಮವರಹ ಕೋಟಿ ತರಹ, ಪ್ರೇಮವರಹ ಕೋಟಿ ತರಹ, ಸವಿದರೆ ಸವಿಯದ ಸಾರವಿದು, ಬರೆದರೆ ಮುಗಿಯದ ಕಾವ್ಯವಿದು, ಹಾಡಿದರೆ ಮರೆಯದ ಹಾಡುಗಿದು. ಪ್ರೇಮವರಹ ಕೋಟಿ ತರಹ, ಪ್ರೇಮವರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾರವಿದು, ಹಾಡಿದರೆ ಮರೆಯದ ಹಾಡುಗಿದು. ಪ್ರೇಮವರಹ ಪ್ರೇಮ ಚಿರನೂತನವಿ ಪ್ರೇಮ, ಪ್ರತಿ ಜನ್ಮದಲು ಪ್ರತಿ ನಿಮಿಷದಲು ಜೊತೆಗಿರುವುದೇ ಪ್ರೇಮ, ನಗುವುದೇ ಪ್ರೇಮ. ಪ್ರೇಮವರಹ ಕೋಟಿ ತರಹ, ಪ್ರೇಮವರಹ. ಯಾರೋ ನೀನಾರೋ, ಯಾರೋ ನಾನಾರೋ, ನಾವೀಗ ಸೇರಿರಲು ಪ್ರೇಮದ ಸೆಳೆತಕ್ಕೆ ಕಾರಣವು. ಪ್ರೀತಿ ಮಾಡಿದವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಚಿರನೂತನವಿ ಪ್ರೇಮ, ಪ್ರತಿ ಜನ್ಮದಲು ಪ್ರತಿ ನಿಮಿಷದಲು ಜೊತೆಗಿರುವುದೇ ಪ್ರೇಮ, ನಿನ ಬಳಿಯುವುದೇ ಪ್ರೇಮ. ಪ್ರೇಮವರಹ ಕೋಟಿ ತರಹ, ಪ್ರೇಮವರಹ.
ಪ್ರೇಮ ಸುಖ ಕೊಡುವುದೇ ಪ್ರೇಮ ಪ್ರೇಮ ಬರಹ ಕೋಟಿ ತರಹ ಪ್ರೇಮ ಬರಹ ಕೋಟಿ ತರಹ ಬರೆದರೆ ಮುಗಿಯದ ಕಾವ್ಯವಿದು ಕವಿದರೆ ಕವಿಯದ ಹಾಡುವುದು ಹಾಡಿದರೆ ಬರೆಯದ ಹಾಡುವುದು ಲ ಲ ಲ ಲ ಹೋಗು ಶ್ರೀರಾಮ್ ಹೋಗು. ಇನ್ನು ಮುಂದೆ ನೋಡು ನಿನಗೆ ಮಾರಿ ಹಬ್ಬ.